ಯಾವುದು ಸಹಿ ಸಂಗ್ರಹ ಏನು ನಡೀತಾ ಇಲ್ಲ ಈಗ ನಮ್ಮೆಲ್ಲರ ಆದ್ಯತೆ ಇರೋದು ಕೋವಿಡ್ ಮ್ಯಾನೇಜ್ಮೆಂಟು ನಿಯಂತ್ರಣ ಇತ್ಯಾದಿ ಎಲ್ಲ ಇದೆ ಹಾಗಾಗಿ ಯಾವ ಸಹಿ ಸಂಗ್ರಹನೂ ನಡೀತಾ ಇಲ್ಲ ಮತ್ತು ಈಗ ಯಾವುದೇ ಮುಖ್ಯಮಂತ್ರಿ ನಾಯಕತ್ವದ ಬದಲಾವಣೆ ಚರ್ಚೆಯು ಭಾರತೀಯ ಜನತಾ ಪಾರ್ಟಿ ರಾಷ್ಟ್ರೀಯ ನಾಯಕತ್ವದ ಮತ್ತೆ ಇಲ್ಲ ಅಂತ ನನಗಿರುವ ಮಾಹಿತಿ ಅಲ್ಲ ನೀವು ಮೀಡಿಯಾದವರ ತಂದಿರಿ ನಾನು ಸನ್ಮಾನ್ಯ ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ಅಂಥ ಒಬ್ಬ ಶ್ರೇಷ್ಠ ನಾಯಕರ ಅಡಿಯಲ್ಲಿ ನಾನು ಕೆಲಸ ಮಾಡ್ತಾ ಇದ್ದೇನೆ ನನಗೆ ಭಾಳ ಸಂತೋಷ ಅಭಿಮಾನ ಎರಡೂ ಇದೆ ನಾನಲ್ಲಿ ಅತ್ಯಂತ ಸಂತೋಷವಾಗಿದ್ದೇನೆ ಇಲ್ಲಿ ಯಡಿಯೂರಪ್ಪನವರು ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ ಹಿಂಗಾಗಿ ಇವೆಲ್ಲ ಊಹಾಪೋಹ ಅಲ್ಲ ಅವರು ಯಾವ ಹಿಂದೆ ಅದಕ್ಕೆ ನಾನು ಈಗಾಗಲೇ ರಿಯಾಕ್ಷನ್ ಕೊಟ್ಟಿದ್ದೇನೆ ಪದೇ ಪದೇ ಅದನ್ನ ನಿನ್ನೆ ಎಲ್ಲ ಮಾಧ್ಯಮದಲ್ಲಿಯೂ ಬಂದಿದೆ ನಾನು ಏನು ಹೇಳಿದ್ದೇನೆ ಅಂತ ಆ ಪ್ರಶ್ನೆಗೆ ಆಲ್ರೆಡಿ ಉತ್ತರ ಕೊಟ್ಟಾಗಿದೆ ಅವರು ಸಾಂದರ್ಭಿಕವಾಗಿ ನೀವು ಕೇಳಿದ ಪ್ರಶ್ನೆಗೆ ಅಂದರೆ ಮೀಡಿಯಾದ ಅದಕ್ಕೆ ನಾನು ನಿನ್ನೆ ಉತ್ತರ ಕೊಟ್ಟಿದ್ದೇನೆ ನೆಕ್ಸ್ಟ್ ಕ್ವಶನ್ ಅದನ್ನು ಅದಕ್ಕೆ ನಾನು ನಿನ್ನೆ ಪ್ರಶ್ನೆಗೆ ಇದಕ್ಕೆ ಸಂಬಂಧಪಟ್ಟ ನೀವು ಯಡಿಯೂರಪ್ಪ ಜೊತೆ ಏನಾದರೂ ಮಾತಾಡಿದ್ರೆ ನಾನು ಯಾರು ಏಕಾಏಕಿ ಈ ರೀತಿ ಹೇಳಿದ್ದಕ್ಕೆ ಏನಾದರೂ ಅದ್ರ ಬಗ್ಗೆ ನಿನ್ನೆ ಹೇಳಾಗಿ ಅದರದ್ದು ಇಟ್ ಈಸ್ ಎ ಕ್ಲೋಸ್ಡ್ ಚಾಪ್ಟರ್ ಅಕಾರ್ಡಿಂಗ್ ಟು ಮೀ ಆ ರೀತಿ ಯಾವುದೇ ಪ್ರಸ್ತಾವನೆಗಳು ಕೇಂದ್ರೀಯ ನಾಯಕತ್ವದ ಮುಂದಿಲ್ಲ ಯಡಿಯೂರಪ್ಪನವರು ಉತ್ತಮವಾಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ ಅವರು ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ ಪ್ರಶ್ನೆನೇ ಇಲ್ಲ ರೀ ಆ ಚರ್ಚೆ ಇಲ್ಲೇ ಇಲ್ಲ ಅಲ್ಲಿ ಅಲ್ರಿ ನಾ ಈಗ ಹೇಳಿದ್ನಲ್ಲ ಹೈ ಅವರು ನಿನ್ನೆ ಯಾವ ಹಿನ್ನೆಲೆಯಲ್ಲಿ ಹೇಳಿದ್ದಾರೆ ನನಗೆ ಗೊತ್ತಿಲ್ಲ ಆದರೆ ಅವರು ಒಬ್ಬ ಪಕ್ಷದ ನಾಯಕರಾಗಿ ಕಾರ್ಯಕರ್ತನಾಗಿ ಯಡಿಯೂರಪ್ಪನವರು ನಾನು ಪಕ್ಷದ ರಾಷ್ಟ್ರೀಯ ನಾಯಕತ್ವ ಹೇಳಿದಂಗೆ ಕೇಳ್ತೀನಿ ಅಂತ ಹೇಳಿದ್ದಾರೆ ಹೊರತಾಗಿ ಅದಕ್ಕೆ ಇನ್ಯಾವುದೇ ಬೇರೆ ಅರ್ಥ ಇಲ್ಲ ಅವ್ರನ್ನ ಚೇಂಜ್ ಮಾಡುವಂಥ ಪ್ರಶ್ನೆ ಈಗ ಇಲ್ಲ ನನಗೆ ಯಾವುದೇ ರೀತಿಯಾದಂಥ ಸಿಗ್ನೇಚರ್ ಕ್ಯಾಂಪೇನ್ ಬಗ್ಗೆ ನನಗೆ ಗೊತ್ತಿಲ್ಲ ಅದರ ಅಗತ್ಯತೆಯೂ ಇಲ್ಲ ಯಾರೂ ಅದನ್ನು ಮಾಡಬಾರ್ದು.